ಎಸ್ ಚುನಾವಣಾ ರಾಜಕೀಯದಿಂದ ಶಾಸಕ ಆನಂದ್ ಸಿಂಗ್ ನಿವೃತ್ತಿ ಘೋಷಿಸಲಿದ್ದಾರೆ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ರಾಜಕೀಯದಿಂದ ಆನಂದ್ ಸಿಂಗ್ ನಿವೃತ್ತಿ ಘೋಷಿಸಿದ್ದಾರೆ. ನಿವೃತ್ತಿಯನ್ನ ಘೋಷಿಸಿ ಈಗ ಬಳ್ಳಾರಿಯ ವಿಜಯನಗರ ಕ್ಷೇತ್ರದ ಶಾಸಕ ಆನಂದ್ ಸಿಂಗ್ ತಮ್ಮ ನಿಲುವನ್ನ ಈಗ ಸ್ಪಷ್ಟಪಡಿಸಿದ್ದಾರೆ. ಇತ್ತೀಚೆಗೆ ಕಾಂಗ್ರೆಸ್ಗೆ ಸೇರಿ ಶಾಸಕರಾಗಿ ಆನಂದ್ ಸಿಂಗ್ ಆಯ್ಕೆಯಾಗಿದ್ರು, ಇನ್ನು ಮುಂದೆ ಚುನಾವಣೆಗೆ ಸ್ಪರ್ಧಿಸೋದಿಲ್ಲ ಅಂತ ಈಗ ಘೋಷಣೆ ಮಾಡಿದ್ದಾರೆ. ಚುನಾವಣೆಗೆ ಸ್ಪರ್ಧಿಸುವುದಿಲ್ಲ, ಸಕ್ರಿಯ ರಾಜಕಾರಣದಲ್ಲಿ ಇರ್ತೇನೆ ಅಂತ ಕೂಡ ಹೇಳಿದ್ದಾರೆ. ಮೂರು ಬಾರಿ ಶಾಸಕನಾಗಬೇಕೆಂಬ ಹಠವಿತ್ತು, ಅದರಂತೆ ಆಯ್ಕೆಯಾಗಿದ್ದೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಚುನಾವಣೆಗೆ ನಾನು ಸ್ಪರ್ಧೆ ಮಾಡುವುದಿಲ್ಲ ಅಂತ ಈಗ ಶಾಸಕ ಆನಂದ್ ಸಿಂಗ್ ಹೇಳಿದ್ದಾರೆ. ಬೇರೆಯವರ ಸ್ಪರ್ಧೆಗೆ ಅವಕಾಶ ನೀಡುವ ದೃಷ್ಟಿಯಿಂದ ನನ್ನ ಸ್ಪರ್ಧೆ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಹೊಸಪೇಟೆಯಲ್ಲಿ ಕಾಂಗ್ರೆಸ್ ಶಾಸಕ ಆನಂದ್ ಸಿಂಗ್ ಈ ರೀತಿಯಾಗಿ ಹೇಳಿಕೆಯನ್ನ ನೀಡಿದ್ದಾರೆ. ಚುನಾವಣಾ ರಾಜಕೀಯದಿಂದ ನಿವೃತ್ತಿಯನ್ನ ಘೋಷಿಸಿದ್ದಾರೆ ಬಳ್ಳಾರಿಯ ವಿಜಯನಗರ ಕ್ಷೇತ್ರದ ಶಾಸಕ ಆನಂದ್ ಸಿಂಗ್ ಅವರು. ಆದರೆ ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡೋದಿಲ್ಲ, ಆದರೆ ರಾಜಕಾರಣದಲ್ಲಿ ಯಾವಾಗಲೂ ಸಕ್ರಿಯನಾಗಿ ಇರ್ತೇನೆ, ಬೇರೆಯವರಿಗೆ ಅವಕಾಶ ನೀಡುವಂತಹ ನಿಟ್ಟಿನಲ್ಲಿ ನಾನು ಸ್ಪರ್ಧೆಯನ್ನ ಮಾಡ್ತಾ ಇಲ್ಲ ಅಂತ ಇದೀಗ ತಮ್ಮ ನಿವೃತ್ತಿಯನ್ನ ಘೋಷಿಸಿದ್ದಾರೆ ಆನಂದ್ ಸಿಂಗ್. ಚುನಾವಣಾ ರಾಜಕೀಯದಿಂದ ಈಗ ನಿವೃತ್ತಿಯನ್ನ ಘೋಷಿಸಿದ್ದಾರೆ ಆನಂದ್ ಸಿಂಗ್. ಶಾಸಕ ಆನಂದ್ ಸಿಂಗ್ ಬೇರೆಯವರಿಗೆ ಅವಕಾಶ ನೀಡುವಂತಹ ದೃಷ್ಟಿಯಿಂದ ನಾನು ಸ್ಪರ್ಧೆಯನ್ನ ಮಾಡ್ತಾ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಇನ್ನು ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ನೂರೇನು. ಈಗ ಶಾಸಕ ಬಳ್ಳಾರಿಯ ವಿಜಯನಗರ ಶಾಸಕ ಆನಂದ್ ಸಿಂಗ್ ರಾಜೀನಾಮೆಯನ್ನ ಘೋಷಿಸಿದ್ದಾರೆ ಚುನಾವಣೆಯ ಒಂದು ರಾಜಕೀಯಕ್ಕೆ. ಸೊ ಏನಿದೆ ಹೆಚ್ಚಿನ ಮಾಹಿತಿ ಈ ಕುರಿತಂತೆ? ಹೌದು ಸ್ವಾಮಿ, ಏನ್ ಇವತ್ತು ಬಳ್ಳಾರಿ ಜಿಲ್ಲೆಯ ಹೊಸಪೇಟೆ ವಿಜಯನಗರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ ಕಳೆದ 3 ವರ್ಷದಿಂದ ಸತತ ಗೆದ್ದಿದ್ದಿರುವ ಇವರು ಆನಂದ್ ಸಿಂಗ್ ಅವರು ಇವತ್ತು ಇದ್ದಂಗೆ ಬೆಳಿಗ್ಗೆ ಒಂದು ಖಾಸಗಿ ಪ್ರೋಗ್ರಾಮ್ ಅಲ್ಲಿ ಇನ್ನು ಮುಂದೆ ನಾನು ಯಾವುದೇ ಚುನಾವಣೆ ಸ್ಪರ್ಧೆ ಮಾಡಲ್ಲ, ಬೇರೆಯವರು ಸಕೃತಿಯ ರಾಜಕೀಯದಿಂದ ನಾನು ಹೊಸಬರಿಗೆ ಅವಕಾಶ ಕೊಡ್ಬೇಕಂತೇಳಿ ಈ ನಿರ್ಧಾರ ತಗೊಂಡಿದ್ದೀರಂತ ಮಾತನ್ನು ತಿಳಿಸಿದ್ದಾರೆ. ಹಾಗೀಗ ಬೇರೆಯವರಿಗೆ ಅವಕಾಶ ನೀಡುವಂತಹ ದೃಷ್ಟಿಯಿಂದ ನಾನು ಸ್ಪರ್ಧೆಯನ್ನ ಮಾಡ್ತಾ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಸೊ ಯಾವ ಒಂದು ಆಂಗಲ್ ಅಲ್ಲಿ ಅವರು ಈ ಮಾತನ್ನ ಹೇಳಿದ್ದಾರೆ ಅಂತ? ಹೌದು ಸ್ವಾಮ್ಯ, ಇವತ್ತು ಸಾಕಷ್ಟು ರಾಜಕಾರಣಿಗಳು ನೋಡಿದೀವಿ ನಾವು, ಇನ್ನು ಮುಂದೆ ಬೇರೆಯವರು ಹೊಸವರಿಗೆ ಅವಕಾಶ ಬೇಕು ಕೊಡ್ಬೇಕು ಅಂತೇಳಿ ಆ ದೃಷ್ಟಿಯಿಂದ ಇವರು ಈ ಮಾತನ್ನು ಹೇಳಕಂತದ್ದು ಸ್ವಾಮಿ. ಓಕೆ, ಧನ್ಯವಾದ ನೂರ್ ತಮ್ಮೆಲ್ಲ ಮಾಹಿತಿಗಾಗಿ.